ಕುಟುಂಬದವರು ಮನೆಯವರೆಲ್ಲ ಒಂದೇ ಒಂದು ಪಕ್ಷದಲ್ಲಿರಬೇಕು. ಇವ್ರಿಗೆ ಮಾನ ಮರ್ಯಾದೆ ಇಲ್ಲ. ಇವರು ಜನರ ಸೇವೆ ಮಾಡಕ್ ಬರಲ್ಲ, ಜನರ ಸರ್ವ ನಾಶನ ಮಾಡಕ್ ಬಂದಿರೋದು ಇವ್ರು. ಬಡವರನ್ನ ಈ ಬಡವರ ರಕ್ತ ಹಿಂದೆ ಕುಡಿದಿರೋದು ತಿಂಗಳೆ ಕೊಡುತ್ತೆ. ಈ ತಿಂಗಳೆ ಕುಡಿತದಲ್ಲ ರಾಜ್ಯ ಮಧ್ಯೆ ಸೇರ್ಕೊಂಡ್ಬಿಟ್ರೆ ಹಂಗೆ ಬಡವರ ರಕ್ತ ಈರು ಕುಡಿದಿರೋರು ಇವರು. ನಾವು ಕುಡಿಯಿಲ್ಲ ಅಂತ ಹೇಳೋದಾದ್ರೆ ನಾಳೆ ಬೆಳಗ್ಗೆ ಬನ್ರಿ, ಒಂದು ವೇದಿಕೆ, ಸಾರ್ವಜನಿಕರ ವೇದಿಕೆ. ಹಿಂಗೆ ನಿಂತ್ಕೊಳ್ಳೋ ನೀವು ಆ ಕಡೆ, ನೀವು ಈ ಕಡೆ, ನಾನು ನೀವು 10 ನಿಮಿಷ ಮಾತಾಡಿ, ನಾನು 10 ನಿಮಿಷ ಮಾತಾಡ್ತೀನಿ, ನಾನು ದಾಖಲಾತಿಗಳ ಸಮಯ ಮಾತಾಡ್ತೀನಿ. ದಾಖಲೆ ಇಟ್ಕೊಂಡು ನಾನು ಹೇಳ್ತೇನೆ, ರಾಜಕೀಯವಾಗಿ ದ್ವೇಷ ಮಾಡಬಹುದು, ಆದ್ರೆ ಸುಳ್ಳು ಹೇಳೋದು ನನ್ನ ಜೀವಮಾನದಲ್ಲಿ ಯಾರ ಮೇಲೆ ನಾವು ಸುಳ್ಳು ಹೇಳಕ್ಕಾಗಲ್ಲ. ಅದು ರಾಜಕೀಯ ಲಾಭಕ್ಕೋಸ್ಕರವಾಗಿ ಅದೇ ಜನ ಹೇಳ್ದಲ್ಲ, ಅಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಗ್ಲಾಸ್ ಹೊಡೆದ್ಬಿಟ್ಟು ಯಾರೋ ಬ್ಯಾಗ್ ಎತ್ಕೊಂಡು ಹೋಗ್ಬಿಟ್ರಂತೆ, ಅದ 1 ಲಕ್ಷ ಇತ್ತಂತೆ. ಅದಕ್ಕೆ ರೋರ ಪ್ರತಿಭಟನೆ ಹಿಂಗ ಹತ್ಕೊಂಡು ಆ MTV ನಾಗರಾಜ್ ಕಡೆಯವರು ಅವರೇ ಯಾರೋ ಮಾಡಿರೋ ಏನಪ್ಪ, ನಾವು ಈ ನೀತಿ ಕೆಲಸ ಮಾಡಿರೋ ನಾವು. ಆ ನೀತಿ ಕೆಲಸ 40 ವರ್ಷ ನೀವು ಮಾಡಿರೋ ಈ ತಾಲೂಕಿನಾಗ ನೀತಿ ಕೆಲಸ ನಾವು ಮಾಡ್ತೀವ. ಅದಕ್ಕೇನು 300 ಜನ ಪೊಲೀಸ್ ಸ್ಟೇಷನ್ ಮುಂದೆ ಪ್ರತಿಭಟನೆ ಅಲ್ಲ, ಈ ಮಾತು ಹೇಳಿದ್ರೆ ಎಷ್ಟು ಮಾತ್ರ ಅವ್ರು ಏನಾಗಿದೆ, ನಾವು ಈ ಚುನಾವಣೆಯಲ್ಲಿ ಸೋಲೋದು ಖಚಿತ ಅನ್ನೋದು ಗೊತ್ತಾಗ್ಬಿಟ್ಟಿದೆ. ಅದಕ್ಕೆ ಇವೆಲ್ಲ ನಾಟಕಗಳು, ಈ ನಾಟಕಗಳು ಪ್ರಾರಂಭ. ಅದಕ್ಕೆ ಜನರು ಗೊತ್ತೈತೆ, ನಿಮ್ಮ ಆಡಳಿತ 40 ವರ್ಷ ಈ ತಾಲೂಕಿನ ಜನರು ನೋಡವ್ರೆ. ಯಾರೋ ಇವಾಗ ಸಣ್ಣ ಹುಡುಗರು ಗೊತ್ತಿಲ್ಲ, ಪಾಪ ವಯಸ್ಸಾದ 50 ವರ್ಷಕ್ಕೆ ಮೇಲೆ ಬರ್ತಾರ ಅವರೇ ಬೇಕಾದ ಜನ, ಅವ್ರು ಗೊತ್ತದೆ ಇವ್ರ ಆಡಳಿತ ಏನು ಅಂತ. ಅದರಿಂದ ದಯಮಾಡಿ ಹೇಳ್ತೇನೆ, ಕೋರಳ್ಳಿ ಗ್ರಾಮದ ಎಲ್ಲ ನನ್ನ ಅಣ್ಣತಮ್ಮದೇ ಅಕ್ಕ ತಂಗಿರೇ, ನೀವು ಯಾರಿಗ್ಯಾರು ಭಯ ಬೀಳ್ಬೇಡ್ರಿ. ನೀವು ಕಷ್ಟ ಪಡ್ತೀರಾ, ನೀವು ದುಡಿಮೆ ಮಾಡ್ತೀರಾ, ನಿಮ್ಮ ಸಂಸಾರ ನಡೆಸ್ತೀರಾ, ಯಾರಾದ್ರೂ ನಿಮ್ಗೆ ಪಡಿಬತ್ತೆ ಕೊಡ್ತಾರೆ, ನಮ್ಮ ತಿಂಗಳು ಸಂಬಳ ಕೊಡ್ತಾರ, ಸಂಬಳ ಕೊಟ್ರೆ ನಿಮ್ ಮಾತು ಕೇಳ್ಬೇಕು. ನೀವು ದುಡಿಮೆ ಮಾಡಿ ಕಷ್ಟಪಟ್ಟು ನೀವು ಜೀವನ ಮಾಡೋರಿಗೆ ಇನ್ನೊಬ್ಬರಿಗೆ ಯಾಕ್ರಿ ಭಯ ಬೀಳ್ತೀರಾ, ನನಗೆ ಯಾಕ್ರಿ ಭಯ ಬೀಳ್ಬೇಕು, ನಾನು ಮಂತ್ರಿ ಆಗಿದ್ದೇವೆ ತಾನೆ. ನೀವು ಕೂತ್ಕೊಂಡವ್ರು, ಮೊನ್ನೆ ನಗರದಲ್ಲಿ ಒಂದು ಘಟನೆ ಆಯಿತು. ನಗರದಲ್ಲಿ ನನ್ನ ಧರ್ಮಪತ್ನಿ ಆದಂತ ಪ್ರತಿಭಾ ಅವ್ರ ಕಾರ್ ಗಾಜಿನ ಯಾರೋ ಕಿಡಿಗೇಡಿಗಳು ಹೊಡೆದು ಅವ್ರ ಬ್ಯಾಗ್ ನ ಕಳ್ತಾನ ಮಾಡಿದ್ರು. ಕಿಡಿಗೇಡಿಗಳು ಬ್ಯಾಗ್ ಹೊಡೆದು ಕಳ್ತಾನ ಮಾಡಿದ ನಂತರ ಅಲ್ಲಿ ಬಂದು ಪೊಲೀಸ್ ಎಲ್ಲ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗಿ ಒಬ್ಬ ಹೆಣ್ಮಗು ಸಹಜವಾಗಿ ನಮ್ಮ ಹೆಣ್ ಮಗು ಆಗಿ ನಿಮ್ಮ ಹೆಣ್ ಮಗು ಆಗಿ ಗಾಬರಿ ಬಿದ್ದು ಭಯ ಆಗಂತದ್ದು ಸಹಜ. ಒಬ್ಬ ಮಂತ್ರಿಗಳಾಗಿ 70 ವರ್ಷದ ವಯಸ್ಸಾಗಿ ಒಂದು ಬಹಿರಂಗ ಭಾಷಣದಲ್ಲಿ ಆ ಹೆಣ್ಮಗು ಏನೋ ಹಿಂಗ ಅಳ್ತಾ ಇತ್ತಂತೆ ಅಂತ ಹೇಳಿ ಅಕ್ಕಪಕ್ಕ ಇದ್ದಂತ ಪುಡಾರಿ ಪುಂಡ್ರಗಳ ಮಾತು ಕೇಳಿ ಶುದ್ಧಿಯಾಗಿ ಒಂದು ಹೆಣ್ಮಗು ಬಗ್ಗೆ ಇವ್ರು ಮಾತಾಡ್ತಾರಲ್ಲ, ಇವ್ರಿಗೇನಾದ್ರು ಮಾನ ಮರ್ಯಾದೆ ಅಂತದಿದೆಯಾ? ಈ ದೇಶದಲ್ಲಿ ನಾವು ಪಾರ್ವತಿ ಪರಮೇಶ್ವರ ಅಂತೀವಿ. ಮೊದಲು ಹೆಣ್ಮಕ್ಳೇ ಸತ್ತೋಗತೀವಿ ಪರಮೇಶ್ವರ ಅಂತ ಹೇಳಕ್ ಮೊದಲು ಪಾರ್ವತಿ ಅಂತ ಹೇಳ್ತೀವಿ. ಹೆಣ್ಮಕ್ಳನ್ನ ಅಷ್ಟು ಗೌರವವಾಗಿ ನಡೆಸ್ಕೊಳ್ಳಂತ ದೇಶ ನಮ್ಮ ಸಂಸ್ಕೃತಿ. ಆ ಸಂಸ್ಕೃತಿನ ಬಿಟ್ಟು ಇವತ್ತು 70 ವರ್ಷದ ವಯಸ್ಸಾಗಿರತ್ತ, 70ಕ್ಕೂ ಜಾಸ್ತಿ ವಯಸ್ಸಾಗಿರ್ತಕ್ಕಂತ ಕರ್ನಾಟಕ ರಾಜ್ಯದ ಸಚಿವರು ಪೋಖ್ರಿ ಪುಂಡ್ರಗಳನ್ನ ಸುತ್ತಮುತ್ತು ಇಟ್ಕೊಂಡು ಒಂದು ಹೆಣ್ಮಗು ಕಣ್ಣೀರ್ ಹಾಕಿದ್ರೆ ಆ ಕಣ್ಣೀರ್ ಬಗ್ಗೆ ಹಗುರವಾಗಿ ಮಾತಾಡಿ ತಮಾಷೆ ಮಾಡಿ ಕೇಕೆಗಳಾಕಿ ನಗ್ತಿರಲ್ಲ, ಮಾನ ಮರ್ಯಾದೆ ಏನಾದ್ರೂ ಇದೆಯಾ ಇವ್ರಿಗೆ? 3 ಬಿಟ್ಟಂತವ್ರು ಇವ್ರಿಗೆ ನಾವೆಲ್ಲ ತಕ್ಕ ಪಾಠನ ಕಲ್ಸ್ಕೊಡ್ಬೇಕೋ ಇಲ್ವೋ? ಇವ್ರ ಮನೆಯ ಹೆಣ್ಮಗು ಕಣ್ಣೀರ್ ಹಾಕಿದ್ದಿದ್ರೆ ಇದೇ ರೀತಿಯಲ್ಲಿ ಕೇಕೆಗಳು ಹಾಕೊಂಡು ನಗ್ತಾ ಇದ್ರ? ಇವ್ರ ಮನೆಯಲ್ಲಿ ಏನಾದ್ರು ಅಂತ ಘಟನೆ ಆಗಿದ್ದಿದ್ರೆ ಕೇಕೆಗಳು ಹಾಕೊಂಡು ನಗ್ತಾ ಇದ್ರ ವೇದಿಕೆಗಳ ಮೇಲೆ? ಕೇಸ್ಗಳು ಹಾಕಿರೋರು ಇವತ್ತು ಕೇಕೆಗಳು ಹಾಕೊಂಡು ನಗ್ತಾರೆ, ಮಾನ ಮರ್ಯಾದೆ ಅನ್ನಂತದ್ದು ಇವ್ರಿಗೆ ಏನಾದ್ರೂ ಇದೆಯಾ? ಇವತ್ತು ನಾನ್ ತಮ್ಮಲ್ಲಿ ಕೇಳಂತದ್ದು, ಕಾಸಿರ್ಬೋದು
ಹಣ ಇರಬಹುದು, ಕಾಸದೆ ಅಂತಸ್ತದೆ ಐಶ್ವರ್ಯ ಇರೋದು ಮಾತ್ರಕ್ಕೆ ಸಂಸ್ಕೃತಿ ಬರೋದಿಲ್ಲ ನಿಮಗೆ. ಕಾಸದೆ ಅಂದ ಮಾತ್ರಕ್ಕೆ ನಿಮಗೆ ಸಂಸ್ಕೃತಿ ಬರಲ್ಲ, ಸೌಜನ್ಯ ಬರಲ್ಲ, ಕಾಸು ಅದನ್ನ ಕೊಂಡ್ಕೊಳಕ್ ಸಾಧ್ಯ ಇಲ್ಲ. ಅದರಿಂದ ಈ ರೀತಿಯಲ್ಲಿ ಇಂತಹ ಒಂದು ಕೆಳಮಟ್ಟಕ್ಕಿಳಿದು ಒಬ್ಬ ಹೆಣ್ಮಗುವ ಕಣ್ಣೀರುಗಳನ್ನ ನೀವು ತಮಾಷೆ ಮಾಡಿ ಪುಡಾರಿ ಪುಂಡರನ್ನ ಅಕ್ಕಪಕ್ಕ ಇಟ್ಕೊಂಡು ಕೇಕೆಗಳಾಕಿ ನಗಂತ ದುಸ್ಸಾಹಸ ದುರಹಂಕಾರ ಮೂರು ಬಿಟ್ಟಂತ ಕೆಲಸನ ಮಾಡ್ತಾ ಇದ್ರಂದ್ರೆ ಹೊಸಕೋಟೆ ತಾಲೂಕಿನ ಜನರು ಇದನ್ನೆಲ್ಲ